ಪೀಡಿತರಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ದುಬಾರಿ ಶುಲ್ಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊರೋನಾ ಪೀಡಿತರಿಗೆ ಚಿಕಿತ್ಸೆ ನೀಡಲು ದುಬಾರಿ ಶುಲ್ಕವನ್ನು ಖಾಸಗಿ ಆಸ್ಪತ್ರೆಗಳು ವಿಧಿಸುತ್ತಾ ಇದೆ ಸೋ ಈ ದುಬಾರಿ ಶುಲ್ಕ ವಸೂಲಿಗೆ ಬ್ರೇಕ್ ಹಾಕಲು ಸರ್ಕಾರ ನಿರ್ಧರಿಸಿದೆ ಎಷ್ಟು ಶುಲ್ಕ ತೆಗೆದುಕೊಳ್ಳಬೇಕು ಬೇಡವಾ ಅನ್ನೋದರ ಬಗ್ಗೆ ತೀರ್ಮಾನವನ್ನು ಸರ್ಕಾರವೇ ಮಾಡಲಾಗುತ್ತೆ ಇನ್ನು 2-3 ದಿನದಲ್ಲಿ ಶುಲ್ಕ ವಿಚಾರ ಕುರಿತು ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ಶ್ರೀರಾಮುಲು ಈ ಹೇಳಿಕೆಯನ್ನು ನೀಡಿದ್ದಾರೆ ಕೋವಿಡ್-19 ಹೆಸರಿನಲ್ಲಿ ಖಾಸಗಿ ನರ್ಸಿಂಗ್ ಹೋಮ್ಗಳಿಂದ ದಂಧೆ ನಡೆಯುತ್ತಿದೆ ಹೇಗಂದ್ರೆ ಹಾಗೆ ಶುಲ್ಕ ವಸೂಲಿಕೆ ಖಾಸಗಿ ನರ್ಸಿಂಗ್ ಹೋಮ್ಗಳು ಇಳಿದಿರುವಂತದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈ ರೀತಿಯಾಗಿ ಶುಲ್ಕ ವಸೂಲಿ ಮಾಡುವುದಕ್ಕೆ ಬಿಡೋದಿಲ್ಲ ಈ ಬಗ್ಗೆ ದೂರುಗಳು ಬಂದ್ರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುವುದು ಅನ್ನುವಂತ ಎಚ್ಚರಿಕೆಯನ್ನ ಆರೋಗ್ಯ ಸಚಿವ ಶ್ರೀರಾಮುಲು ನೀಡಿದ್ದಾರೆ ಮತ್ತಷ್ಟು ಮಾಹಿತಿಯನ್ನು ನೀಡುತ್ತಾರೆ ನಮ್ಮ ಪ್ರತಿನಿಧಿ ಪವನ್ ಪವನ್ ಕೋವಿಡ್-19 ಹೆಸರಿನಲ್ಲಿ ಖಾಸಗಿ ನರ್ಸಿಂಗ್ ಹೋಮ್ಗಳು ಕೂಡ ಹೇಗಂದ್ರೆ ಹಾಗೆ ಶುಲ್ಕ ವಸೂಲಿ ಮಾಡುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು ಸೋ ಇದಕ್ಕೆಲ್ಲ ಬ್ರೇಕ್ ಹಾಕುವಂತ ಮಾತನ್ನ ಆರೋಗ್ಯ ಸಚಿವರು ಹೇಳಿದ್ದಾರೆ ಬಟ್ ಯಾವ ರೀತಿಯಾಗಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರಂತೆ ಏನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸೂಚನೆಗಳನ್ನು ನೀಡ್ತಾರಂತ ಖಾಸಗಿ ನರ್ಸಿಂಗ್ ಹೋಮ್ಗಳಿಗೆ ಏನು ಮಾಡ್ತಾರೆ ಅನ್ನುವಂತದ್ದು ಪವನ್ ಲಿಖಿತ ಲಾಕ್ಡೌನ್ ಆಗಿ ಕರೋನಾ ಬಂದು ಜನ ಸಂಕಷ್ಟದಲ್ಲಿ ಸಿಲುಕೊಂಡು ಕೆಲವೊಂದಿಷ್ಟು ಜನ ಬಹಳ ತೊಂದರೆಗೀಡಾಗಿದ್ದಾರೆ ಕೆಲವೊಂದಿಷ್ಟು ಜನ ಪರಿಸ್ಥಿತಿಯ ಲಾಭ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ ಅದರಲ್ಲಿ ಖಾಸಗಿ ಕೆಲವೊಂದಿಷ್ಟು ಖಾಸಗಿ ಆಸ್ಪತ್ರೆಗಳು ಎಲ್ಲ ಖಾಸಗಿ ಆಸ್ಪತ್ರೆಗಳಲ್ಲ ಕೆಲವೊಂದಿಷ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ದರೋಡೆ ಲೂಟಿ ಅಂತದ್ದು ಅಂದ್ರೆ ಜಾಸ್ತಿ ಶುಲ್ಕ ವಸೂಲಿ ಮಾಡೋದು ಅವರು ಮಾಮೂಲಿ ದಿನಗಳಲ್ಲೇ ಬಿಡಲ್ಲ ಈ ಸಂದರ್ಭದಲ್ಲಂತೂ ಇನ್ನೂ ಜಾಸ್ತಿ ಅವಕಾಶವಾದಿತನಕ್ಕೆ ಅವರು ಪ್ರಯತ್ನ ಮಾಡ್ತಿರ್ತಾರೆ ಸೋ ಹೀಗಾಗಿ ಒಂದ್ ರೀತಿಯಾಗಿ ಅದಕ್ಕೆ ನಾವು ಅದರ ವಿರುದ್ಧ ನಾವು ಕ್ರಮ ತಗೊಳ್ಳುತ್ತೇವೆ ಅಂತ ಆರೋಗ್ಯ ಸಚಿವ ಶ್ರೀರಾಮುಲು ಎಚ್ಚರಿಕೆ ಕೊಟ್ಟಿದ್ದಾರೆ ಬಟ್ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಈಗ ಮಾಸ್ಕ್ ಗಳನ್ನ ದುಬಾರಿ ಬೆಲೆಗೆ ಮಾರುವಂತದ್ದು ಮೆಡಿಕಲ್ ಶಾಪ್ ಗಳಲ್ಲಿ ಮತ್ತೆ ಈ ಸ್ಯಾನಿಟೈಸರ್ ಗಳನ್ನ 100 ml ಗೆ 500 ರೂಪಾಯಿ ಕೊಡೋದು ಅಷ್ಟು ದುಬಾರಿಯಾಗಿ ಮಾರೋದು ದುಪ್ಪಟ್ಟು ಮಾಡೋದು 10 ಪಟ್ಟು ರೇಟ್ಗೆ ಮಾರೋದು ಮಾಡ್ತಿದ್ರು ಅವಾಗ್ಲೂ ಶ್ರೀರಾಮುಲು ಅವರು ಇದೇ ಕತೆ ಹೇಳಿದ್ರು ಏನಂದ್ರೆ ನಾವು ಕಠಿಣ ಕ್ರಮ ತಗೊಳ್ತೀವಿ ಮೆಡಿಕಲ್ ಶಾಪ್ ಬಗ್ಗೆ ಒಂದು ಕಂಪ್ಲೇಂಟ್ ಬರ್ಲಿ ನೋಡೋಣ ಅಂತೆಲ್ಲ ಹೇಳಿದ್ರು ಬಟ್ ಈಗ ನೋಡಿದ್ರೆ ಖಾಸಗಿ ಆಸ್ಪತ್ರೆಗಳ ವಿರುದ್ಧ ಶುಲ್ಕದ್ದು ಜಾಸ್ತಿ ಶುಲ್ಕ ವಸೂಲಿ ಮಾಡಿದ್ರೆ ಕಠಿಣ ಕ್ರಮ ತಗೊಳ್ತೀವಿ ಕಂಪ್ಲೇಂಟ್ ಬಂದ್ರೆ ಅಂತ ಹೇಳ್ತಾರೆ ಇವ್ರು ಕಂಪ್ಲೇಂಟ್ ಬಂದು ಯಾವಾಗ ತಗೊಳ್ತಾರೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ ಬಟ್ ಬಾಯಿ ಮಾತಿಗೆ ಹೇಳಿದ್ದಾರೆ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಎಷ್ಟರ ಮಟ್ಟಿಗೆ ಅದನ್ನ ಆ ಪ್ಲಾನ್ ಅನ್ನ ಕಠಿಣ ಕ್ರಮವನ್ನು ತಗೊಳ್ಳುವಂತ ಕ್ರಮವನ್ನು ತಗೊಳ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಪ್ರಶ್ನೆ ಒಂದು ಮತ್ತೆ 2-3 ದಿನಗಳಲ್ಲಿ ಎಷ್ಟು ಶುಲ್ಕವನ್ನ ಇಸ್ಕೋಬೇಕು ಒಬ್ಬ ರೋಗಿಯಿಂದ ಕರೋನಾ ಟೆಸ್ಟ್ ಗಾಗ್ಲಿ ಅಥವಾ ಇನ್ನೇದಕ್ಕಾಗ್ಲಿ ಎಷ್ಟು ಶುಲ್ಕವನ್ನ ನಿಗದಿ ಮಾಡಬೇಕು ಅಂತ ಸರ್ಕಾರನೇ ಸೂಚನೆ ಕೊಡುತ್ತಂತೆ ನೋಡಬೇಕು ಅದ ಆದೇಶ ಏನಿರುತ್ತೆ ಮತ್ತೆ ಆದೇಶದಲ್ಲಿ ಏನೇನೆಲ್ಲ ಇರುತ್ತೆ ಅನ್ನೋಂಥದ್ದು ಕೂಡ ಇಲ್ಲಿ ಬಹಳ ಮಹತ್ವ ಪಡೆದುಕೊಂಡಿದೆ ಲಿಖಿತ ಪವನ್ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ಎಲ್ಲ ಕಣ್ಣೆದುರು ಕಾಣ್ತಿದೆ ಖಾಸಗಿ ನರ್ಸಿಂಗ್ ಹೋಮ್ಗಳು ಯಾವ ರೀತಿಯಾಗಿ ಸುಲಿಗೆಗಿಳಿದಿದೆ ಅನ್ನುವಂಥದ್ದು ಇದರ ಬಗ್ಗೆ ಸರ್ಕಾರ ಒಂದು ಖಡಕ್ ಸೂಚನೆಯನ್ನು ನೀಡಲಿಕ್ಕೂ ಕೂಡ 2-3 ದಿನ ಟೈಮ್ ಬೇಕು ಯಾವುದಾದ್ರೂ ದೂರುಗಳು ಬರಬೇಕು ಅನ್ನುವಂಥದ್ದು ಎಷ್ಟು ಸರಿ ಅಂತ ಲಿಖಿತ ಹೊರದೇಶಗಳಲ್ಲಿ ಈ ಕೊರೋನಾ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಖಾಸಗಿ ಆಸ್ಪತ್ರೆಗಳನ್ನ ಸರ್ಕಾರನೇ ವಶಕ್ಕೆ ಪಡೆದುಕೊಂಡು ಮಾಡ್ತಾ ಇದೆ ಮತ್ತೆ ಖಾಸಗಿ ಆಸ್ಪತ್ರೆಗಳನ್ನು ಕೂಡ ಅದನ್ನ ಸರ್ಕಾರದ ವ್ಯಾಪ್ತಿಗೆ ಕೊಂಡು ಎಲ್ಲಾ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಕೊಡಿಸುವಂತ ವ್ಯವಸ್ಥೆಯನ್ನ ಕೆಲವೊಂದಿಷ್ಟು ದೇಶಗಳಲ್ಲಿ ಮಾಡಲಾಗಿದೆ ಬಟ್ ಇಲ್ಲಿ ರಾಜಕಾರಣಿಗಳೇ ಖಾಸಗಿ ಆಸ್ಪತ್ರೆಗಳ ಓನರ್ಗಳಾಗಿರೋದ್ರಿಂದ ಬಹಳ ಕಷ್ಟ ಇದು ಅಂಗೈ ಕಣ್ಣಿಗೆ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನುವಂತ ಗಾದೆ ಮಾತು ಇಲ್ಲಿ ಪ್ರಸ್ತುತ ಆಗುತ್ತೆ ನೀವು ಹೇಳಿದಾಗೆ ಯಾಕಂದ್ರೆ ಎಲ್ಲಾ ಗೊತ್ತಿರುತ್ತೆ ಮತ್ ಏನ್ ಕ್ರಮ ತಗೊಳ್ತಾರೆ ಬಾಯಿ ಮಾತಲ್ಲಿ ಈಗ ಹೇಳ್ತಾರೆ ಕ್ರಮ ತಗೊಳ್ತೀವಿ ನಾವು ಮಾಡ್ಬಿಡ್ತೀವಿ ಎಲ್ಲಾ ಶಿಸ್ತು ಕ್ರಮ ತಗೊಳ್ತೀವಿ ಅಂತ ಕಂಪ್ಲೇಂಟ್ ಬರ್ಲಿ ಅಂತ ಹೇಳ್ತಾರೆ ಕೇಳಿದ್ರೆ ಕಂಪ್ಲೇಂಟ್ ತಗೊಳ್ಳೋವರೆಗೂ ಇವ್ರು ಕಾಯ್ಕೊಂಡು ಕೂರಕ್ ಆಗಲ್ಲ ಹೋಗ್ಬೇಕು ಅಧಿಕಾರಿಗಳನ್ನ ಕಳಿಸಿ ಪರಿಶೀಲನೆ ಮಾಡಬೇಕು ಯಾವ್ಯಾವ ಆಸ್ಪತ್ರೆಗಳಲ್ಲಿ ಏನೇನ್ ನಡೀತಾ ಇದೆ ಅನ್ನೋದು ನೋಡಿ ಪತ್ತೆ ಹಚ್ಚಿ ಮಾಡಿದಾಗ ಮಾತ್ರ ಈ ಎಲ್ಲಾ ದರೋಡೆ ಹಗಲು ದರೋಡೆಗೆ ಬ್ರೇಕ್ ಬೀಳೋಕೆ ಸಾಧ್ಯ ಆಗುತ್ತೆ ಲಿಖಿತ ಧನ್ಯವಾದ ಪವನ್ ಮಾಹಿತಿಗಾಗಿ